ಸುಮಾರು ಜನ ಕೇಳಿದ್ರಿ ಮ್ಯಾಮ್ ನನ್ನ ಮಗುಗೆ ಡ್ರೈ ಕಾಫ್ ಇದೆ ಅಂತ ಕೇಳಿದ್ರಿ. ಡ್ರೈ ಕಾಫಿಗೆ ಬಂದು ನೀವು ಲಂಗ್ಸ್ ರಿಫ್ಲೆಕ್ಸ್ಗೆ ಯೆಲ್ಲೋ ಕಲರ್ ಹಾಕೋದ್ರಿಂದ ಇಮ್ಯುನಿಟಿ ಜಾಸ್ತಿ ಆಗಿ ಆ ಡ್ರೈ ಕಾಫ್ ಕಡಿಮೆ ಆಗುತ್ತೆ. ಸೊ ನೋಡಿ ಇಲ್ಲಿ ಹಾಕ್ಬೇಕು, ಓಕೆನಾ. ಯೆಲ್ಲೋ ಕಲರ್ ಅಲ್ಲಿ ಸುಮ್ನೆ ಒಂದು ಕಲರ್ನ ಹಿಂಗ ಹಚ್ಚೋದಷ್ಟೇ. ಇದು ಆ ಡ್ರೈ ಕಾಫ್ ನ ಕಡಿಮೆ ಮಾಡುತ್ತೆ. ಜೊತೆಗೆ ಸುಮಾರು ಜನ ಹೇಳ್ತಿದ್ದೀರಾ ಕಫ ಸ್ಟೋರ್ ಆಗಿದೆ ಬಟ್ ಕೆಮ್ಮಿದ್ರೆ ಉಗ್ಯಕ್ ಬರ್ತಾ ಇಲ್ಲ, ಕರಗ್ತಾ ಇಲ್ಲ ಕಫ ಅಂತ ಕೇಳ್ತಿದಿರಲ್ವಾ. ಸೊ ಕಫ ಕರಗೋಕ್ಕೋಸ್ಕರ ಲಂಗ್ ರಿಫ್ಲೆಕ್ಸ್ಗೆನೆ ಸ್ಕೈ ಬ್ಲೂ ಕಲರ್ ಈ ತರ ಅಪ್ಲೈ ಮಾಡೋದ್ರಿಂದ ಸೊ ಕಫ ಕರಗುತ್ತೆ. ಥ್ಯಾಂಕ್ ಯು.